ಅವ್ಯವಸ್ಥೆಗಳ ಕೂಪವಾಯ್ತ. ಕಲಬುರಗಿ ಜಯದೇವ ಆಸ್ಪತ್ರೆ, ವೈದ್ಯರಿಲ್ಲ, ಸಿಬ್ಬಂದಿ ಇಲ್ಲ, ಆಪರೇಷನ್ ಮಾಡೋದಕ್ಕೆ ನೀರೂ ಇಲ್ಲ. ನೀರಿಲ್ಲದೆ ಹಾರ್ಟ್ ಆಪರೇಷನ್ ಬಂದ್ ಮಾಡಿದ ಜಯದೇವ ಆಸ್ಪತ್ರೆ. ಮೂರು ದಿನದಿಂದ ಕಲಬುರಗಿ ಜಯದೇವ ಆಸ್ಪತ್ರೆಯಲ್ಲಿ ಹೃದಯ ಚಿಕಿತ್ಸೆಯೇ ಸ್ಥಗಿತವಾಗಿದೆ. ಜಯದೇವ ಆಸ್ಪತ್ರೆಗೆ ಮಣ್ಣು ಕೊಳಚೆ ಮಿಶ್ರಿತ ನೀರು ಸರಬರಾಜಾಗ್ತಾ ಇದೆ. ಮಣ್ಣು ಮಿಶ್ರಿತ ನೀರು ಬಳಸೋದಕ್ಕಾಗದೆ ಹಾರ್ಟ್ ಆಪರೇಷನ್ನೇ ಬಂದ್ ಮಾಡಿದ್ದಾರೆ. ಅವ್ಯವಸ್ಥೆಗಳ ಕೂಪವಾಗಿದೆ ಕಲಬುರಗಿ ಜಯದೇವ ಆಸ್ಪತ್ರೆ. ವೈದ್ಯರಿಲ್ಲ, ಸಿಬ್ಬಂದಿ ಇಲ್ಲ, ಆಪರೇಷನ್ ಮಾಡೋದಕ್ಕೆ ನೀರೂ ಇಲ್ಲ. ತುರ್ತು ಶಸ್ತ್ರಚಿಕಿತ್ಸೆ ಹೊರತುಪಡಿಸಿ ಉಳಿದ ಸರ್ಜರಿ ಬಂದ್ ಆಗಿದೆ. ಕುಡಿಯೋಕೆ ನೀರಿಲ್ಲದೆ ರೋಗಿಗಳು ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಜಯದೇವ ಆಡಳಿತ ಮಂಡಳಿ ವಿರುದ್ಧ ರೋಗಿಗಳು ಹಿಡಿಶಾಪ ಹಾಕಿದ್ದಾರೆ. ಕಲಬುರಗಿಯ ಜಯದೇವ ಆಸ್ಪತ್ರೆ ಅವ್ಯವಸ್ಥೆಯ ಕೂಪವಾಯ್ತ. ಹಾಗಾದ್ರೆ ವೈದ್ಯರಿಲ್ಲ, ಸಿಬ್ಬಂದಿ ಇಲ್ಲ ಆಸ್ಪತ್ರೆಯಲ್ಲಿ. ಆ ಭಾಗದಲ್ಲಿ ಸಾವಿರಾರು ಜನ ಈ ಆಸ್ಪತ್ರೆಗೆ ಬರ್ತಾರೆ ಚಿಕಿತ್ಸೆ ಪಡೆಯೋದಕ್ಕೆ ಅಂತ. ಆದರೆ ಈ ಆಸ್ಪತ್ರೆಯಲ್ಲಿ ಸರಿಯಾದ ವ್ಯವಸ್ಥೆಯೇ ಇಲ್ಲ. ವೈದ್ಯರಿಲ್ಲ, ಸಿಬ್ಬಂದಿ ಇಲ್ಲ, ಆಪರೇಷನ್ ಮಾಡೋದಕ್ಕೆ ನೀರೂ ಇಲ್ಲ. ಕುಡಿಯೋದಕ್ಕೂ ನೀರಿಲ್ಲದೆ ರೋಗಿಗಳು ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಜಯದೇವ ಆಡಳಿತ ಮಂಡಳಿಯ ವಿರುದ್ಧ ಹಿಡಿ ಶಾಪ ಹಾಕಿದ್ದಾರೆ. ಪ್ರಾಬ್ಲಮ್ ಆಗಿದ್ದಕ್ಕೋಸ್ಕರ ಅದು ಏನಾಗಿದೆ, ಸ್ಟಾಪ್ ಆಗಿದೆ ಕಾರ್ಪೊರೇಷನ್. ಮಧ್ಯದಲ್ಲಿ ಏನಾಗಿತ್ತು ಅಂತಂದರೆ ಫುಲ್ಲು ರಾಡಿ ನೀರು ಬರ್ತಾ ಇತ್ತು. ಓಕೆ, ಐ ಥಿಂಕ್ ಅದು ಡ್ರೈನೇಜ್ ಇತ್ತು ಏನು, ಬಿಕಾಸ್ ಆಫ್ ದ ರೇನ್ ಡರ್ಟಿ ವಾಟ್ರ್ ವಿ ಡೋಂಟ್ ನೋ. ಬಟ್ ಅದರಿಂದ ಯೂಸ್ ಮಾಡೋಕ್ಕಾಗಲಾರ್ದಷ್ಟು ಸರಿ ಇರಲಿಲ್ಲ ನೀರು. ಸೊ ಅದು ಆದ ನಂತರ ಏನು ಟ್ಯಾಂಕರ್ಲಿಂದ ನೀರು ತಂದು ಹಾಕ್ಕೊಂಡು ವಿ ಆರ್ ಡೂಯಿಂಗ್ ಕೇಸಸ್. ಸೊ ಓ ಟಿದ್ದು ಬೇರೆ ಆಗುತ್ತೆ, ಓ ಟಿದಲ್ಲಿ ಸ್ಟೆರ್ಲಿಟಿಗೋಸ್ಕರ ಅದೆಲ್ಲ ಬೇರೆ ಆಗುತ್ತೆ. ಓ ಟಿನೂ ಮಾಡಿದ್ದೀವಿ, ಬಟ್ ಬಿಕಾಸ್ ಅದು ಫುಲ್ಲು ನೀರು, ಕೆಟ್ಟ ನೀರು ಬರ್ತಾ ಇದ್ದಿದ್ದಕ್ಕೋಸ್ಕರ ವಿ ಹ್ಯಾಡ್ ಟು ಸ್ಟಾಪ್. ಬಿಕಾಸ್ ಪೇಷಂಟ್ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ಇನ್ಫೆಕ್ಷನ್ ಅದೆಲ್ಲ ನಮ್ಮ ಡೈರೆಕ್ಟರ್ ಸಾಹೇಬ್ರಿಗೂ ಮಾತಾಡಿಬಿಟ್ಟು ಸೊ ಅದಕ್ಕೆ ಒಂದು 2-3 ಡೇಸ್ ಅದು ಸಾಲ್ವ್ ಆಗಲಿ. ಸೊ ಅದು ಇನ್ಫೆಕ್ಟೆಡ್ ಮತ್ತು ಇನ್ಫೆಕ್ಷನ್ ಪೇಷಂಟಿಗೆ ಇನ್ಫೆಕ್ಷನ್ ಆಗಬಾರ್ದು. ಇದು ಸಮಸ್ಯೆ ಯಾಕಾಗಿದೆ ಅಂತಂದರೆ ಇಲ್ಲಿಗೆ ವಾಟರ್ ಸಪ್ಲೈ ಇಲ್ಲಿ ಕುರುಕೋಟೆಯಿಂದ ಇದೆ, ಅಲ್ಲಿ ಜಾಸ್ತಿ ಮಳೆ ಆಗಿಬಿಟ್ಟು ಟರ್ಬಿಡಿಟಿ ಜಾಸ್ತಿ ಆಗಿದೆ, ಅಂದರೆ ಸ್ಲಶಿ ವಾಟರ್ ಬರ್ತಾ ಇದೆ. ಹಾಗಾಗಿ ಅದಕ್ಕೋಸ್ಕರ ಸಮಸ್ಯೆ ಆಗಿದೆ. ನೀರಿನ ಸಮಸ್ಯೆ ಇಲ್ಲ, ಅದು ನೀರಲ್ಲಿ ಟರ್ಬಿಡಿಟಿ ಜಾಸ್ತಿ ಇರೋದ್ರಿಂದ ಅವರು ಅದಕ್ಕೆ ಸ್ವಲ್ಪ ಇನ್ನೂ 2-3 ಡೇಸ್ ಹೇಳಿದ್ದಾರೆ. 3 ಡೇಸಲ್ಲಿ ವಿಲ್ ಗಿವ್ ಕ್ಲಿಯರ್ ವಾಟರ್ ಅಂತ ಹೇಳಿದ್ದಾರೆ. ಯುನೀಕ್ ಪ್ರಾಬ್ಲಮ್ ಇದು, ಸಡನ್ಲಿ ಎಕ್ಸಸ್ ಮಳೆ ಆಗಿ ಆ ರೀತಿ ಆಗಿದೆ. ಮುಂದೆ ಆಗಲಿ ಆ ರೀತಿ ಆಗಲಾರ್ದಂಗೆ ಅವ್ರಿಗೆ ನಾನು ಸೂಚನೆಯನ್ನು ಕೊಡ್ತೀನಿ. ನಾನು ಫಸ್ಟ್ ಮತ್ತೀಗ ಮತ್ತೊಂದು ಸಾರಿ ಚಾರ್ಜ್ ತೊಗೊಂಡ ಮೇಲೆ ನಾನು ಫಸ್ಟ್ ಅದನ್ನು ಎನ್ಕ್ವೈರಿ ಮಾಡಿದೆ. ಅದು ಇಲ್ಲ, ನಾವು ಹೀಗೆ ಅದು ಈಗ ರೆಡಿ ಮಾಡಿಸಿದ್ದೀವಿ, ಹಿಂದೆ ಮಾಡಿರಲಿಲ್ಲ, ಇದನ್ನು ಎಲ್ಲ ರೆಡಿ ಮಾಡಿಸಿದ್ದೀವಿ, ಪಂಪ್ ಎಲ್ಲ ಹಾಕಿದ್ದಾರೆ, ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ನೀರು ಕೊಡಬೇಕಿತ್ತು, ಸಮ್ಮರಲ್ಲಿ ಕೊಟ್ಟಿಲ್ಲ ಅವರು. ಈಗ ಕೊಟ್ಟ ಮೇಲೆ ಅದನ್ನು ಯುಟಿಲೈಸ್ ಮಾಡಿದ್ರು. ಇದು 220,000 ಲೀಟರ್ ಸಂಪೆನ್ ಇದೆಯಲ್ಲ, ಇದು ಯೂಸ್ ಮಾಡೋ ಸ್ಟಾರ್ಟ್ ಮಾಡಿದ್ಮೇಲೆ ಸಮಸ್ಯೆನೇ ಇರಲ್ಲ ಅಂತ ನನ್ನ ಭಾವನೆ. ದಟ್ ಈಸ್ ಯಾಕೆ ಈಚ್ ಫ್ಲೋರಲ್ಲಿ ಆರ್ ಓ ಪ್ಲಾಂಟ್ ಹಾಕಿ ಒಂದು ಟ್ಯಾಪ್ಸ್ ಎಲ್ಲ ಹಾಕಿದ್ದಾರೆ. ಇದು ನಮ್ಮ ಈ ವಾಟರ್ ಸಪ್ಲೈ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ದಟ್ ವಿಲ್ ಆಲ್ಸೋ ಬಿ ಸಾಲ್ವ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.